ಆಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂರು. ನೀವೇನಾದರೂ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ ಅಂದರೆ ಫಸ್ಟ್ ಅವೆರಡೂ ವಿಡಿಯೋಗಳನ್ನ ನೋಡ್ಕೊಂಬಂದು ಆಮೇಲೆ ಈ ವಿಡಿಯೋನ ನೋಡಿ, ನಿಮಗೆ ಸ್ಟೋರಿ ಏನಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನು ಇಷ್ಟ ಆಗುತ್ತೆ. ಬನ್ನಿ ತಡ ಮಾಡಿ ಬೇಡ, ವಿಡಿಯೋನ ಶುರು ಮಾಡೋಣ. ಏನು ನಿದ್ದೆ ನಡೆಯ ಕಾಯಿಲೆನಾ? ಹ್ಞೂ ಕಣ್ರಿ, ಅದೇ ನಿದ್ದೆ ನಡೆಯ ಕಾಯಿಲೆ ಕಣ್ರಿ. ನೀವು ಫಿಲಮ್ಗಳಲ್ಲೆಲ್ಲ ನೋಡಿಲ್ಲಣ್ರಿ, ಮನೆಗೆ ಬೇಕಾರೆ ಇವ್ರ ಮೇಲೆ ಮನೆಗಿರ್ತಾನೆ, ಇನ್ನು ಬೆಳಕ್ ಕಡ್ದು ನೋಡಿದ್ರೆ ಅದು ಯಾರಲ್ಲೋ ಮನೆಗಿರ್ತಾನೆ, ಆಮೇಲೆ ಮನೆಗೆ ಬೇಕಾರೆ ಅವ್ರಂತಿ ಪಕ್ಕದಲ್ಲಿ ಮನೆಗಿರ್ತಾರೆ, ರಾತ್ರಿನಾಗ ಬೆಳಕ್ ಕಡ್ದು ನೋಡಿದ್ರೆ ಅದು ಯಾರ ಬೇರೆ ಅಂತಿ ಪಕ್ಕದಲ್ಲೋ ಮನೆಗಿರ್ತಾನೆ, ಆಮೇಲೆ ಅವ್ರ ಗಂಡ ಬಂದು ಹಿಡ್ಕೊಂಡು ನಾ ಹೊಡೆದಂಗೆ ಹೊಡಿತಾರೆ ನನ್ನ ಎಂತಿ ಪಕ್ಕದಲ್ಲಿ ಮನೆಗಿದ್ಯಾ ಅಂತ. ಆಮೇಲೆ ಮನೆಗೆ ಬೇಕಾರೆ ಇವ್ರು ಮನೆ ಒಳಗಡೆ ಮನೆಗಿರ್ತಾನೆ, ಇನ್ನು ಬೆಳಕ್ ಕಡ್ದು ಹೋದ್ರೆ ಮನೆ ಮುಂದೆ ಅಟ್ಟಿ ಬಂದು ಮನೆಗಿರ್ತಾನೆ. ಹಂಗೆ ನಿಮ್ಗೂ ನಿದ್ದೆ ನಡೆಯ ಕಾಯ ಶುರು ಆಯ್ತು ಅನ್ಸುತ್ತೆ ಕಣ್ರಿ ನನಗೆ. ಅಯ್ಯೋ ಸುಮ್ನೆ ಇರೆ, ಏನನ್ನ ಹೇಳ್ಬೇಡ ಕಣೆ, ನಂಗೆ ಭಯ ಆಗುತ್ತೆ ಕಣೆ. ಏನನ್ನ ಹೇಳ್ತಾ ಇಲ್ಲ ಕಣ್ರಿ, ಇರೋದ್ನ ಹೇಳ್ತಾ ಇದೀನಿ. ಎಷ್ಟೋ ಜನಕ್ಕೆ ನಿಮ್ಮಂಗೆ ನಿದ್ದೆಗಡೆ ನಡೆಯ ಕಾಯಿಲೆ ಇರುತ್ತೆ, ಅವ್ರಿಗೆ ಗೊತ್ತಾಗಲ್ಲ ಎಲ್ಲಿ ಹೋಗ್ತಾ ಇದೀನಿ ಏನ್ ಮಾಡ್ತಾ ಇದೀನಿ ಏನೋ ಗೊತ್ತಾಗಲ್ಲ. ಹಂಗೆ ನಿಮ್ಗೆ ಶುರು ಆಯ್ತು ಅನ್ಸುತ್ತೆ ಕಣ್ರಿ, ಅದಕ್ಕೆ ರಾತ್ರಿನಾಗ ಹೋಗಿ ತಿಟ್ಟನೋ ಮಲಗಿದ್ದೀರಾ? ಹೋಗ್ರಿ ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಬರೋಗ್ರಿ, ಮೈ ಎಲ್ಲ ಗಬ್ನಾಥ ಹೊಡಿತೈತೆ, ನಾಯಿಗಳಲ್ಲ ಯೋ ತಂಟೆ ಗಿಡಕ್ಕೆ ಮೈ ಮೇಲಲ್ಲವ. ಫಸ್ಟ್ ಸ್ನಾನ ಮಾಡೋಗ್ರಿ ಅಮ್ಮ ಮಾತಾಡೋಣ. ಸರಿ ಕಣೆ, ಸ್ನಾನ ಮಾಡ್ಕೊಂಬತ್ತೀನಿ ಕಣೆ. ಅಯ್ಯೋ ಭಗವಂತ, ನನ್ನ ಎಂತ ಹೇಳೋದ್ ನೋಡ್ರಿ, ನನಗೆ ಭಯವಾಗುತ್ತಲ್ಲಪ್ಪ. ಅವ್ಳು ಹೇಳ್ದಂಗ ನನಗೇನಾದ್ರು ನಿದ್ದೆಗಳ ನಡೆಯಕ್ಕ ಕಾಯಿಲೆ ಶುರುವಾತ ಹೆಂಗೆ ನಿಜವಾಗುವ? ಹೆಂಗೆ ನನ್ನ ಪ್ಲಾನು, ನನ್ನ ಪ್ಲಾನ್ ಹೆಂಗೆ ಬರ್ಕೊಟ್ಟಾಯ್ತು ನೋಡಿದ್ರ? ಈಗ ನನ್ನ ಗಂಡ ನಿಜವಾಗ್ಲೂ ಅವನಿಗೆ ನಿದ್ದೆಗಳ ನಡೆಯ ಕಾಯಿಲೆ ಐತೆ ಅಂದ್ಬಿಟ್ಟು ಅನ್ಕೊಂಬಿಟ್ಟವನಿ. ಇನ್ಮೇಲೆ ನಾನು ದಿನ ಅವ್ನು ಎಳ್ಕೊಂಡೋಗಿ ಗಚ್ಚಿಟ್ಟು ಮನಸ್ತೀನಿ, ಅವಾಗ ನಾವು ನೆಮ್ಮದಿಯಾಗಿ ನನ್ನ ಪಾಪನ ನಿದ್ದೆ ಮಾಡ್ತೀವಿ. ಇಲ್ಲಾಂದ್ರೆ ಇವನು ದಿನ ಹಿಂಗೆ ಗೊರ್ಕೊಡ್ದು ನಮಗೆ ನಿದ್ದೆ ಕೊಡಲ್ಲ, ನಾನು ಇದ್ಗೆಟ್ಟು ಏನೋ ಒಂದು ಕತೆ ಹಾಕ್ತೀವಿ ಅಷ್ಟೇ. ಈ ದಿನ ಇವ್ನು ಎಳ್ಕೊಂಡೋಗಿ ಗಚ್ಚಿಟ್ಟು ಮನಸ್ಬಿಟ್ರೆ ಅವನಲ್ಲಿ ನೆಮ್ಮದಿಯ ಮನೆ ಕೇಳಲಿ, ನಾವು ಒಳಗೆ ನೆಮ್ಮದಿಯ ಮನೆ ಕೇಳ್ತೀವಿ. ರೀ ಹುಷಾರು ಕಣ್ರಿ, ನೆನ್ನೆ ಹಂಗೆ ಅಮ್ಮ ನಿದ್ದೆಗಳೆಲ್ಲ ಎದ್ಗಿದ್ದು ಓದ್ಗಿದ್ದೀರಾ, ನಂಗೆ ತುಂಬಾನೇ ಭಯ ಆಗುತ್ತೆ ಕಣ್ರಿ. ಹುಷಾರು ಮನೆ ಕೇಳ್ರಿ, ಎಲ್ಲ ಎದ್ದೋಗ್ರಿ ಕಣ್ರಿ, ನಿಮ್ಮ ಕೈ ಮುಗಿತೀನಿ ಕಣ್ರಿ. ನಮ್ಮ ಅಜ್ಜಿನ ಯಾಕೊಂಡ ಮನೆಸ್ಬಿಟ್ಟು ಇಲ್ಲಿ ಹೆಂಗ್ ಡೌ ಮಾಡ್ತೈತ್ ನೋಡು. ಅಯ್ಯೋ ಸುಮ್ನೆ ಇರೆ, ಏನನ್ನ ಹೇಳಿ ಎದುರ್ಸ್ಬೇಡ ಕಣೆ. ನಿಮ್ ಬೆಳಗ್ಗೆ ಹೇಳಿದ್ಕೆ ಜೀವ ಡಗ್ ಡಗ್ ಅಂತ ಹೊಡ್ಕಂತೈತೆ ಒಂದೇ ಸಮಕ್ಕೆ, ಆಮೇಲೆ ಒಂದೇ ಸಲ ನಿಂತ್ಕಿಂತ ಹೋದ ಸುಮ್ನೆ ರೀ, ಎದುರ್ಸ್ಬೇಡ ಕಣೆ. ಸರಿ ಮನೆ ಕೇಳ್ರಿ. ಲೇ ಹೆಂಗಾರಾಗ್ಲಿ ನನ್ ಮೇಲೆ ಒಂದ್ ಕಣ್ಣು ಇಕ್ಕಿರೆ, ಆಮೇಲೆ ನಿದ್ದೆಗಣ್ಣ ಎದ್ದು ಹಾಕೋದ್ರೆ ನಾನು ಇಟ್ಕೊಣವಂತೆ. ಹೊಡಿಲಿ ಹೊಡಿಲಿ ಇರು ಪಾಪ, ಅವನಿಗೆ ಮಾಡ್ತೀನಿ ಸರಿಯಾಗಿ. ನೆನ್ನೆ ಟಿಪ್ಪ ಮೇಲೆ ಹಾಕೊಂಡು ಮನೆಚ್ಬಿಟ್ರೆ ಸರಿಯಾಗುತ್ತ ಅವನಿಗೆ. ಯಪ್ಪ ಎಣಬಾರ, ಇವನ್ ಅಜ್ಜಿ ಕೇಳ್ದಾಕ್ ಬರೋಳಗೆ ನಂದು ಎಣ ಬಿದ್ದೋತು. ಅಜ್ಜಿ ಎಲ್ಲಿ ಬಿಟ್ಟು ಬಂದಿದ್ಯ ಅಜ್ಜನ್ನ? ಇನ್ ಎಲ್ಲಿ ಮನಸ್ ಬರೋದ, ಮನೆ ಮುಂದೆ ತಿಟ್ಟ ಮೇಲೆ ಪನಿಸ್ ಬಂದಿದೀನಿ. ನೆನ್ನೆ ಸ್ಟೋರ್ ನಾಯಿ ಬಂದು ಎಲ್ಲವ ಯಾವ ತಂಟೆ ಗಿಡಕ್ಕೆ ಹೋಯ್ತು, ಇವತ್ತೇನ್ ಬರುತ್ತಾ ಗೊತ್ತಿರ ನಿಮ್ಮ ಅಜ್ಜಂತಕ್ಕೆ. ನಾ ಮನೆ ಕೇಳ ನಿದ್ ಬತ್ತಾವೆ. ಇದ್ದಾರ ಹುಡುಗ ಅಲ್ಲಿ ತಿಪ್ಪ ಮನಗಿರೋದು. ನಾಗಾರ್ಜಲ್ವಾದ್ರು ಹೋಗಣ್ಲ ಪಾಪ, ಅವನೇ ಇದೇ ಹಾಕಿ ತಿಪ್ಪ ಮೇಲೆ ಬಂದು ಮನಗೇನಲ್ಲ. ನಾಗಾರ್ಜುನ್ ಕಡಿಕೆ ಏನೋ ಆವ ಎಲ್ಲ ಪಾಪ ಅಲ್ಲಿ ನೋಡ್ತಾ ಬರ್ತೈತೆ ನಾಗಾರ್ಜುನ್ ಕಡಿಕೆ. Thank you.
ಕಣಕ್ಕೆಂಡು ಎಡೆ ಇಟ್ಕೊಂಡು ಬಿಸ್ಕೊಡ್ತೈತೆ. ಇವ್ರಿಗೆ ಏನು ಹೆಚ್ಚಿಕೆನೆ ಆಗ್ತಾರಲ್ಲಪ್ಪ, ಇವನ್ ಎಡಬಿದ್ದೋಗ ಇದೇನಪ್ಪ ಇದು, ಹಿಂಗೆ ಊಸ್ ಊಸ್ ಅಂತ ಸೌಂಡ್ ಬತ್ತೈತೆ. ನಮ್ಮ ಮನೆಯೊಳಗಾರ ಅವತ್ತು ನಂಗೆ ಬೋರ್ಡ ತಿಂದು ಊಸ್ ಕಿಸ್ ಬಿಡ್ತವಳ ಹಂಗೆ ಊಸ್ ಊಸ್ ಅಂತವ. ಅಯ್ಯೋ ಇದೇನೇ ಇದು, ಹಿಂಗೆ ಊಸ್ತಿದೆಯಲ್ಲ ಊಸ್ ಊಸ್ ಅಂತವ. ಮನೆ ಕಣಕ್ಕೆ ಹೋಗ್ಬಿಡವಲ್ಲ ನೆಮ್ಮದಿ ಆಗಿ ನೀನು ಎಳ್ದಿದ್ದೋಗ. ಇದೇನೋ ಇದು, ಹೊಟ್ಟೆ ಮೇಲೆನ ಬುಡ್ಗುಟ್ಟಂಗೆ ಆಗ್ತೈತೆ. ಅಯ್ಯೋ ನೀನು ಸೊಲ್ಲಾರ್ಗ ಬೇಗದಳು ನಾಗಣ್ಣ, ಇನ್ನು ನಾನು ಆ ಮನೆ ಕಣ್ಣೆ ತಕ್ಕೊಂಡು ಬೇಗದಳು ನೀನು ಎಳ್ದಿದ್ದೋಗ ಕಚ್ಚಿಚ್ಚತು. ಅಪ್ಪ ಇದೇನಪ್ಪ, ಬಿಸ್ಲು ಕಣ್ಣಿಗೆ ಹೊಡಿತೈತೆ. ಆ ಹಾವು ಹಾವು ಇದೇನಪ್ಪ ಇದು, ಹಾವು ಮ್ಯಾಲ ಮನೆ ಕಣ್ಣಿದ್ದಪ್ಪ. ಅಯ್ಯಪ್ಪ ನನ್ ಸತ್ತೆ, ಯಾರು ಕಾಪಾಡ್ರಪ್ಪ. ಅಯ್ಯೋ ನೀನ್ ನೆಲಬಿದ್ದೋಗ ರಾಗಣ್ಣ, ಅವಾಗಿಂದ ಬಡ್ಕಂತ ಇದೀವಿ. ಹಾವು ಹಾವು ತಿದಾಳ್ತಾನಲ್ವ ನೀನು, ಏನಾಯ್ತು ಜನ ಬಿತ್ಕಣ ಬಿತ್ಕಿದೀರ ತಿಟ್ಟ ಮೇಲೆ ಬಂದು. ಯಾರು ಶಂಕರಣ್ಣ ಕಾಪಾಡ ಕಾಪಾಡ ಅಯ್ಯಪ್ಪ. ಹ್ಞೂ ನಾನು ಈಗ ಬಂದು ಇಟ್ಕೊಂಡಂತವ, ನಾನು ಆವರಾಣಿ ಕಂಡ್ರೆ ಮಾರೋದ ಹುಡೋಗ್ತೀನಿ ಅಂತಾರಲ್ಲ, ಹಾಲು ಹುಡ್ಕಂತೀನ. ತಗ್ದಸಿ ಅದನ್ನ ಬೇಗ ಕಚ್ಚಿಟ್ಟು. ಅಯ್ಯೋ ತಗ್ದಸಕ್ಕಿದ್ರೆ ನೀನು ಸುಂಡ್ರೆ ನಾವು ನಿಮ್ಮ ಮನೆ ಕಾಯುವಾಗ ಹೋಗ. ಹಾವು ಕಣ ನೋಡ ಎಷ್ಟುದ್ದ ಐತೆ, ಹೆಂಗಡೆ ಹತ್ಕೊಂಡು ಬಿಸ್ಕೊಡ್ತೈತೆ. ಎಲ್ಲರ ಹಾಕಿ ಕಿರೇ ಮಾಡೋದು. ಯಪ್ಪ ತಂದೆ ನಾಗಪ್ಪ ದಯವಿಟ್ಟು ಇಲ್ಲಿ ಹೋಗಪ್ಪ. ಯಪ್ಪ ಬಿಸ್ಕೊಡ್ಬೇಡ ಕಣಪ್ಪ, ನಂಗೆ ಅದಕ್ಕೆ ಕಲ್ತ ಕಣಪ್ಪ. ನಿನ್ ಕಾಲಿ ಬಿಡ್ತೀನಿ ಕಣಪ್ಪ, ಎದ್ದು ಹೋಗಪ್ಪ. ಯಾಕಪ್ಪ ನನ್ನ ಮನಗಿದ್ಯಾರಪ್ಪ, ನಿನ್ನ ಸಿಕ್ಕಿದ್ದೀನಿ ಅಂತ ನನ್ನಪ್ಪ. ಯಪ್ಪ ಇವತ್ತು ಅಸೋಸಿಯೇ ಮಾಡ್ಕೊಂಡು ಮುಡ್ತೀನಪ್ಪ, ನಿನ್ನ ಸೈ ಕಣಲ್ಲ ದಯವಿಟ್ಟು ಇಲ್ಲಿ ಹೋಗಪ್ಪ. ಕೈ ಮುಗಿದ ಕಣಪ್ಪ ಯಪ್ಪ. ಯಪ್ಪ ದೇವ್ರೇ ಇದೇನಪ್ಪ ಇದು, ಇಷ್ಟಪ್ಪ ಐತೆ ಹಾವು ಇಷ್ಟು ದೈತೆ. ಒಳ್ಳೆ ಹಿಂಗೆ ಎಡೆಯತ್ತೆ ಮನೆಗೆ ತಪ್ಪ ನಾಗಣ್ಣ ಮೇಲೆ. ಅಬ್ಬಬ್ಬಬ್ಬಬ್ಬ ನಮ್ಮ ಅಣ್ಣ ನಾಗಣ್ಣಗೆ ಏನು ಧೈರ್ಯ. ಹಾಂ ಆ ವರ್ಷಪ್ಪ ಮೈ ಮೇಲೆ ಮನೆಗಿದ್ರುವ ಹೆಂಗೆ ಮನೆಗೆ ತೊಗೊಂಡು ನಮ್ಮ ನಾಗಣ್ಣ. ತಿರು ನಾಗಣ್ಣ ಒಂದು ವೀಡಿಯೋ ಮಾಡ್ಕೊಂಡ್ಬಿಡ್ತೀನಿ, ಹಂಗೆ ತಿರುಗ ನಾಗಣ್ಣ ಕಡೆಗೆ ಇಷ್ಟ, ಹಂಗೆ ಸ್ಮೈಲ್ ಕೊಡಿಲ್ಲ ಅಂದಿಷ್ಟ, ಸ್ಟೇಟಸ್ ಕರ್ಕೊಂಬಿಡ್ತೀನಿ ಹಂಗೆ ವೀಡಿಯೋ ಮಾಡ್ಕೊಂಬಿಟ್ಟು. ಅರಣ್ಣ ಹಂಗೆ ಅವನ ಕೈ ಹಿಡ್ಕೊಂಡು ಸ್ಮೈಲ್ ಕೊಡಿಲ್ಲಿ, ವೀಡಿಯೋ ಮಾಡ್ಕೊಂಡು ಸ್ಟೇಟಸ್ ಹಾಕ್ಕೋಬೇಕು, ಫೇಸ್ಬುಕ್ ವಾಟ್ಸಪ್ಪಲ್ಲೆಲ್ಲ ಹಾಕ್ಕೊಂತೀನಿ, ಹಂಗೆ ಕೈ ಹಿಡ್ಕೊಂಡು ಸ್ಮೈಲ್ ಕೊಡಿಲ್ಲಿ. ಅಯ್ಯೋ ನೀನು ಸ್ವಲ್ಪ ನಾನೇ ಸಾವಿನ ಬದುಕಿ ಮತ್ತೆ ಹೋರಾಡ್ತಾ ಇದೀನಿ, ಎಲ್ಲಿ ಹಾಕಿಕ್ಕೂ ತಪ್ಪ, ಎಲ್ಲಿ ನಿಗ್ರಿಸು ತಪ್ಪ ನನ್ನ ಅಂತ ನಾನೇ ಅದಕ್ಕೆ ಸಾಯ್ತಾ ಇದೀನಿ, ಅದಕ್ಕೆ ಹುಚ್ಚು ಹೋಯ್ಕೊಂತ ಇದೀನಿ. ಇಲ್ಲಿ ಬಂದ್ಬಿಟ್ಟು ಕಾಪಾಡ ಬಿಟ್ಬಿಟ್ಟು ವೀಡಿಯೋ ಮಾಡ್ಕೊಂತೀನಿ ನಗುಂತದೆಯ. ನೀನು ನೆಗದು ಬಿದ್ದೋಗ, ನಿನ್ಗೇನೋ ಬಂದಿರೋದು, ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವ. ನೀನು ನೆಗದು ಬಿದ್ದೋಗ, ಬಂದು ಕಾಪಾಡೋದ್ರೆ ಕಾಪಾಡು, ಇದನ್ನು ಹೋಗ್ತಾ ಇರೋ ಮುಚ್ಕೊಂಡು. ಯಾಪ ಯಾರು ಬಂದು ಕಾಪಾಡ್ರಪ್ಪ, ಕಚ್ಚಿ ಬಿಡುತ್ತೆ ಕಣಪ್ಪ. ಯಾಪ ಜೀವ ಅಪ್ಪ ನಾಗಪ್ಪ ಎದ್ದೋಗಪ್ಪ, ಎದಕ್ಕೆ ಹುಚ್ಚಿಕಂತಪ್ಪ ಎದ್ದೋಗಪ್ಪ, ನಿನ್ ಕೈ ಮಗಿದಿನಪ್ಪ ತಪ್ಪಾಡ್ಕೊಂಡಪ್ಪ. ಯಪ್ಪ ಹಿಂಗ ತೈರಿ ಮಾಡ ಅಷ್ಟೇ ಬೇಗ ಬಾರಿ ಕುಡಿಕೆ ಬಂದು ಕಚ್ಚತು. ಯಪ್ಪ ನಿನ್ ಕೈ ಮುಗಿದಿನ ಕಣಪ್ಪ, ಇಲ್ಲಿಂದ ಹೋಗಪ್ಪ, ಎದ್ರಿಕ ಕಣಪ್ಪ ತಪ್ಪಾತ್ಕೊಳಪ್ಪ. ಹೋಗಪ್ಪ ಯಪ್ಪ ಶಂಕರಣ್ಣ ಅಲೆ ಬಾಯಿಗೆ ಬಂದ್ಬಿಟ್ಟಿದ್ದು ಕಣೋ ನೀರು. ಹೆಂಗಾಗಿತ್ತು ಅಂದ್ರೆ ಸತ್ತೆ ಇವತ್ತು ಅನ್ಕೊಂಡ್ಬಿಟ್ಟಿದ್ದೆ. ಹೆಂಗ ಸದ್ಯ ದೇರಿ ಮಾಡಿ ತಗ್ದು ಎಸ್ಬಿಡ ಕಣಪ್ಪ. ಅಲ್ಲ ಕಳ್ಳ ನಾಗ, ಇದ್ಯಾಕಲ್ಲ ತಿಪ್ಪೆ ಮೇಲೆ ಬಂದು ಮನಿಕೊಂಡಿದ್ಯಲ್ಲ, ಮಲ್ ಜಾಗಿವಲ್ಲ. ಅಯ್ಯೋ ಏನಂತ ಹೇಳೋದು ನನ್ನ ಕತೆಯ, ನಾನೇ ಬೇಕು ಅಂತ ಬಂದು ಮನಿಕೊಂಡಿದ್ದೀನಿ ನಾನು. ಯಾಕ ನೆನ್ನೆಯಿಂದ ನಿದ್ದೆ ನೋಡೋಣ ಕಾಯಿಲೆ ಶುರು ಆಗ್ಬಿಟ್ಟು ಕಣೋ ನನಗೆ. ನೆನ್ನೆ ಅಷ್ಟು ಬಂದು ತಿಪ್ಪೆ ಮೇಲೆ ಮನಿಕೊಂಡಿದ್ದೆ, ಅವ ನೋಡ್ರಿ ನಾ ಬಂದು ಇವತ್ತು ಗಂಟೆಗಳಿಗೆ ಹುಚ್ಚೆಲ್ಲ ಹೋಯ್ದು ಇದು ಬಾಯೊಳಿಕೆ. ಇವತ್ತು ನೋಡ್ರಿ ಮತ್ತೆ ತಿಪ್ಪೆ ಮೇಲೆ ಬಂದು ಮನಿಗಿದ್ದೀನಿ ನಿದ್ದೆಗಣ್ಣಲ್ಲಿ. ನನ್ನ ನಿದ್ದೆಗಣ್ಣ ನಡೆಯೋ ಕಾಯಿಲೆ ಶುರು ಆಗ್ಬಿಟ್ಟು ಕಣೋ ನೆನ್ನೆಯಿಂದ ಬಾ. ಏನೋ ನಿದ್ದೆಗಣ್ಣ ನಡೆಯೋ ಕಾಯಿಲೆನ? ಯಪ್ಪ ಏನು ಹೇಳ್ತಿದ್ಯ ನಾಗಣ್ಣ, ಅದ್ರಂಥ ದೊಡ್ಡ ಕಾಯಿಲೆ ಇನ್ಯಾವುದು ಇಲ್ಲ. ಹೋದ ವರ್ಷ ನಮ್ಮ ಫ್ರೆಂಡ್ ಒಬ್ಬ ಹಿಂಗೆ ನಿದ್ದೆಗಣ್ಣ ನಡೆಯೋ ಕಾಯಿಲೆ ಶುರುವಾಗಿ ರಾತ್ರಿನಾಗ ನಡ್ಕೊಂಡೋಗ್ಬಿಟ್ಟು ರೈಲ್ವೆ ಸ್ಟೇಷನ್ ತವ. ಅವನಿಗೆ ಗೊತ್ತಾಗದ್ರೆ ರೈಲಿ ಸಿಕ್ಕಿ ಸತ್ತೋಗ್ಬಿಟ್ಟ. ಹಂಗೆ ನಿದ್ದೆಗಣ್ಣ ನಡೆಯೋ ಕಾಯಿಲೆ ಶುರು ಆಗ್ಬಿಟ್ರೆ ಎಲ್ಲೂ ಹೋಗ್ತಾ ಇದ್ದೀನಿ, ಏನು ಮಾಡ್ತೀನಿ ಒಂದು ಗೊತ್ತಾಗಲ್ಲ. ಅದ್ರಂಥ ಮಹಾನ್ ಕಾಯಿಲೆ ಇನ್ಯಾವುದೂ ಇಲ್ಲ ಕಣೋ, ನಿನಗೆ ಬಂದ್ಬಿಡ್ತಲ್ಲ ಬರ್ದು ಹೋಗಿ ಹೋಗಿ. ಅಯ್ಯೋ ಸುಮ್ನಿರ್ರು, ಯಾಕೋ ನನಗೆಲ್ಲ ಹೇಳಿ ಹೇಳಿ ಎದುರಿಸ್ತಿರಲ್ರು. ಅವಳು ನೋಡ್ರಿ ನಮ್ಮನೇಳು ಹಂಗೆ ಎದುರಿಸ್ತಾಳೆ. ನೀನು ನೋಡ್ರಿ ಅವನಾರ ಸಿಕ್ಕಿ ರೈಲಿ ಸಿಕ್ಕಿ ಸತ್ಯ ಹೋದ ಅಂತೀಯ. ಇಲ್ಲಿ ನೋಡ್ರಿ ಆ ಬಂದು ಮ್ಯಾಲ ಮನೆಗೆ ಜೀವ ಡಗ್ ಡಗ್ ಅಂತೈತೆ. ಸುಮ್ನಿರೋ ನಿಂತ್ಕಿಂತ ಹೋದದ್ದು ಎದೆ ಹೊಡ್ಕೊಂಡು. ಹಾಯ್ ವೀಕ್ಷಕರೇ, ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ. ಯಾಕೆಂದ್ರೆ ವಿಡಿಯೋ ತುಂಬ ಲೆಂತೆ ಆಗುತ್ತೆ. ನೆಕ್ಸ್ಟು ಭಾಗ ನಾಲ್ಕು ಬರುತ್ತೆ, ಅದರಲ್ಲಿ ದೊಡ್ಡರಂಗಜ್ಜನ ಹೇಳ್ಕೊಂಡು ಹೋಗಿ ಮನಸ್ತಾರೆ ಅಂತ ನಾಗಣ್ಣ ಗೊತ್ತಾಗುತ್ತೆ. ಅವಾಗ ನಾಗಣ್ಣ ದೊಡ್ಡರಂಗಜ್ಜನ ಹಿಡ್ಕೊಂಡು ಉದ್ನಾಯಿ ಕೊಡದೆ ಹೊಡಿತಾರೆ. ಅದರಲ್ಲೂ ತುಂಬಾ ಕಾಮಿಡಿ ಇರುತ್ತೆ ನೋಡೋದಂತೆ. ಪಾರ್ಟ್ 4 ಕೋಸ್ಟರ್ ವೇಟ್ ಮಾಡ್ತಾರೆ. ಬಾಯ್ ಬಾಯ್ ಫ್ರೆಂಡ್ಸ್.